ನಿನ್ನ ರುಂಡ ತೆಗೆ ಎದೆ ಬಿಡಲಾರ
ಚೂಪಾಲಿಶ್ ಮಾಡಿ ನಾನು ಕೈ ಎತ್ತಿ ಕೊಟ್ಟ ಭಿಕ್ಷೆಯಿಂದ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಂಡು ಕಾಲ ನೂಕುತ್ತಿರುವಾಗ ನೀನೊಬ್ಬ ಬಡ ಭಿಕಾರಿ ನನ್ನ ಮಗ, ನನ್ನ ಟಚ್ ಮಾಡಲು ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ. ಎಂದು ಬರೆಸಿಕೊಂಡು ನಾನೇ ಮಹಾರಾಜನೆಂದು ಮೆರೆಯುತ್ತಿರುವ ನಿಮ್ಮಂತ ಮೃಗಗಳ ಶಿರ ಕತ್ತರಿಸಲು ಈ ಸೃಷ್ಟಿಯಲ್ಲಿ ಜನಿಸಿ ಬಂದಿರುವೆ. ಈ ಗಂಡು ಕೊಡಲಿಯೊಂದಿಗೆ ಮತ್ತೆ ಸೊಕ್ಕಿನಿಂದ ಉಚ್ಚರಿಸಿದರೆ ಈ ನಿನ್ನ ಶ್ರೀಮಂತಿಕೆಗೆ ತಕ್ಕ ಸವಾಲು ಹಾಕಿ ಈ ನಿನ್ನ ಅಟ್ಟಹಾಸದ ಕೆಟ್ಟ ಸಾಮ್ರಾಜ್ಯವನ್ನು ನಾನು ಧ್ವಂಸ ಮಾಡದಿದ್ದರೆ ನನ್ನ ಹೆಸರು ರಚ್ಚಿಗೆದ್ದ ಚಿರತೆ ಗಜೇಂದ್ರನೇ ಅಲ್ಲ, ಗಜೇಂದ್ರ ಏಕೆ ಗಂಟಲು ಹರಿಯುವಂತೆ ಚಿರತೆ ಚಿರತೆ ಎಂದು ನರ ಕಿತ್ತುಕೊಳ್ಳುತ್ತಲೇ ಕತ್ತೆ. ಏ ಗಜೇಂದ್ರ, ನನ್ನ ಚಂದ್ರಾಂತರ ಕ್ಷಣದಲ್ಲೇ ನಿನ್ನ ಘಟ ಉರುಳಿಸಿ ನಿನ್ನ ಬಿಸಿ ರಕ್ತವನ್ನೇ ಘಟ ಘಟನೆ ಕುಡಿದು ಬಿಡುವೆ. ಅಚ್ಚರ ನನಗೆ ಅಚ್ಚರ ಹೇಳುವ ಹುಚ್ಚು ನಾಯಿ. ಈ ನಾಟಕದ ಕವಿಗಳಾದ ಪ್ರಕಾಶ್ ಕುಮಾರ್ ಪೂರ ಪೂಜಾರವರ ಚಿರತೆ ಎಂದ ಹೆಸರಿಟ್ಟು ನನ್ನ ರಂಗಕ್ಕೆ ಬಿಟ್ಟಿದ್ದಾರೆಂಬುದು ಮರೆಯಬೇಡಲೇ. ಘಟ ಉರುಳಿಸುತ್ತೇನೆಂದು ಹೇಳುವ ನಿನ್ನಂತವ ನಂಬಿಕೆ ಈಗ ಚೇಂದ್ರವನ್ನು ರಚ್ಚಿಗೆದ್ದು ಗುಡುಗಿನಂತೆ ಆರ್ಭಟಿಸಿದರೆ ಬೆಂಕಿ ಬೆಳಗೆದು ಆ ಬೆಂಕಿಯಲ್ಲಿ ಸುಟ್ಟು ಭಸ್ಮ ಮಾಡುವೆ. ಸುದಿಯಲು ನನ್ನನ್ನು ಸೊತ್ತ ಕೋಳಿಯ ಪುತ್ರವೆಂದು ತಿಳಿದಿರುವೆ. ಆ ಮಗನೇ ಸಾಕಾರ ಕಟ್ಟಿ ಬಡಿಯುತ್ತೇನೆ ಎಂದು ಹೇಳುವ ಬಂಡ ಗಂಡತರಿಗೆ ಈ ಗಜೇಂದ್ರವನ್ನು ರಚ್ಚಿಗೆದ್ದು ಗುಡುಗಿನಂತೆ ಆರ್ಭಟಿಸಿದರೆ ಬೆಂಕಿ ಮೇಲೆ ಕೈದು ಆ ಬೆಂಕಿಯಲ್ಲಿ ಸುಟ್ಟು ಭಸ್ಮ ಮಾಡುವೆ. ಬಲು ಎಚ್ಚರ ಚುನಾಯಿ ಈ ಸ್ತ್ರೀ
ಲೇನರ ಮೃಗ ಬಡವ ಬಡವೆಂದು ಮತ್ತೊಮ್ಮೆ ಬಗಳತಲೆ ನಿನ್ನ ತಲೆಬುರಳನ್ನು ಬಿಚ್ಚಿ ನಿನ್ನ ರುಂಡ ಮುಂಡಗಳನ್ನು ವಿಂಗಡಿಸಿ ನಮ್ಮೂರ ದ್ವಾರ ಬಾಗಿಲಿಗೆ ತೋರಣ ಮಾಡಿ ಕಟ್ಟಿಬಿಡುವೆ ನಿನ್ನ ರುಂಡ ಮುಂಡವನ್ನ ನನ್ನ ಮನೆಗೆ ಕಳುಹಿಸಿದರೆ ಸರಿ ಇಲ್ಲದಿದ್ದರೆ ನಿನ್ನ ಪ್ರಾಣದ ಉಸಿರನ್ನು ನಿಲ್ಲಿಸಿ ಬಿಡುತ್ತೇನೆ ಸುಮ್ಮನೆ ಹೊರಟು ಹೋಗಲೇ ಬಡ ಭಿಕಾರಿ ಇಲ್ಲದಿದ್ದರೆ ನನ್ನ ಬಂದೂಕಿನ ಬಾಯಿಗೆ ಆಹುತಿ ಆಗಬೇಡ ನಾನು ಕೊಟ್ಟ ಹಣ ಮುಟ್ಟುವರೆಗೂ ನಾನು ತೆಗೆದುಕೊಂಡು ಹೋಗುತ್ತೇನೆ ನಿನ್ನಲ್ಲಿ ತಾಕತ್ತಿದ್ದರೆ ತಡೆ ನನ್ನನ್ನು ಲೇಖಚಂದ್ರ ಸಾವಿರ ಸಿಂಹಗಳ ಸರದಾರ ಸಿಂಹಗಳನ್ನೇ ಸಿಂಹಾಸನಗಳನ್ನಾಗಿ ಈ ನರಮೃಗಳ ಮುಂದೆ ಎದುರು ಹಾಡಿದರೆ ಅರೆದು ತಿಂದು ಬಿಡುವೆ ಈ ನಿನ್ನ ದೇಹವನ್ನು ನರಸಿಂಹ ನನ್ನ ಮೇಲಿರುವಾಗ ನನ್ನನ್ನು ಯಾರು ಏನು ಮಾಡಲಾಗದು ನಿನ್ನಂತ ನರಸಿಂಹನೊಡನೆ ರಚ್ಚಿಗೆದ್ದ ಚಿರತೆಯಾಗಿ ಬೇಟೆ ಆಡಲು ಬಂದಿರುವೆ ಗಂಡು ಚಿರತೆಯಾಗಿ ಗಂಡು ಚಿರತೆ ಗಜೇಂದ್ರ ಬಡ ಭಿಕಾರಿ ಈ ನರಮೃಗ ಗರ್ಜಿಸಿದನೆ ಗಂಡು ಚಿರತೆ ಮೃಗ ಮೃಗ ಎಂದು ಸುಮ್ಮನೆ ಈ ಗಜೇಂದ್ರನ ಕೊಡಲಿಗೆ ಬಲೆಯಾಗಬೇಡನೆ ನಿನ್ನಲ್ಲಿ ಗಂಡು ಸ್ಥಳವಿದ್ದರೆ ನಾನೀಗ ಜೋಳವನ್ನು ತೆಗೆದುಕೊಂಡು ಹೋಗುವ ತಾಕತ್ತಿದ್ದರೆ ನಿಲ್ಲಿಸು ಶಂಡನಾದರೆ ಗಾಯ ಮಾಡಿರುವೆ ಮಗನೇ ಈಯರ ಗಾಯಗೊಂಡ ಘಟ ಸರ್ಪ ಬಿಡಲಾರದು ಮಗನೇ ಶಂಡನನ್ನು ಕರೆದು ಹೋದಯಲ್ಲ ನೋಡು ನಿನ್ನ ಅತ್ತಿಗೆಗೆ ಮಿಂಡನಾಗದಿದ್ದರೆ ನನ್ನ ಹೆಸರು ಪರನಾರಿಯ ಬಂದ ರಂಡಿಯರ ಗಂಡ ಚಂದನೋ ಅಥವಾ ನಿಮ್ಮ